हाई एव्रीवन वेलकम बैक टू माय यूट्यूब चैनल इवती वीडियो निम्हे स्वागत पी यू सी विद्यार्थी टॉपर इंग्लिश पेपर हेगे और टॉपर पेपर हेगे बरतर नहीं रीति बरी यहाँ हईयेस्ट अंक स्कोर में कंप्लीट महिता तेजेंगे फस्ट टाइम चेनल नोड़ता दय सब्सक्राइब सब्सक्राइब वीडियो खंडित इशकोन वीडियो इश लाइक नी बी वीडियो शुरू में इतनी इंग्लिश टॉपर पेपर आगे इलिए सब्जेक्ट को बरती है एक्सामेशन निम्न सब्जेक्ट नेम करीर नर आंसर मेन आंसर बुक एस्टेटे एडिशन अस्टेट तक इश् नंबर पेज यूज़ा इश् नंबर आफ पेजस्न बरतर अंत एंट्री इतना विद्यार्थी पी यू विद्यार्थी गुत आंसर शीट हेगी अदर ना स्टार्टिंग यहाँ रीति बरबा ना हिंदी वीडियो कूड़ा मीनि वीडियो गोतिर हो नो गोत आंसर शीट हेगी इंबू इत आफी यूज ओनली अंत नोड़े इलेमु वैल्युशन पेपर यार वालुटे इले निम अंक नमूदने वो अंक प्रश्न उत्तर मैं एर अंक नाकु अंको उत्तर मार्क्स बंद अंत अरे नमूदन इतने बिटो इन तले कड़कोबिड़ी इतुटी ना निगे मेन बे मेन आंसर शीट मेन आंसर शीट हेगे बर्दार फॉर एग्जांपल नो नोड़ा नहीं अंक प्रश्न इले नोड़ा पर्फेक्ट आंसर बरी अंक प्रश्न यहाँ रीति ऐन अदे बर गोगे अंक प्रश्न पर्फेक्ट आंसर बरते एरू अंक नाकु अंकोदा स्वल्प लांग कारण नहीं सम मिसटेक कूड़ा अद् मार्क्स ईजी प्रोवैडे अंक प्रश्न ऐन अस्टे पर्फेक्ट आंसर करी ना नोड़ जूलियट ब्यूटी चिप मूमेंट अंत इले नोड़ा नहीं फस्टने मार्क हाकि अद्रे एन एरने बरतार नहीं रीति बरती नीटे आंसर मैं आग और ईजी गोत आगते आपशनस कूड़ा एंट्री मोबाइल नोड़बू ना नोड़ी ना व्यार्थी बंदी नाकु अंक प्रश्न उत्तर इले नोड़बू वीडियो मेले इंसे मैड्रॉस कमिटेड टॉय किंगडम अंत बरतर ओके ना मेन मेन ऐन पॉइंट फॉर एग्जांपल डिस्टेंसेस मार्क हाक इू कूड़ा मार्क हाक रीति निम्न मेन मेन पॉइंट यदि मार्क इले आंसर कूड़ा मेंशन आंसर नंबर मेंशन रीति मेन पॉइंट्स के मार्क इले नाकु अंक साकु बराबरी वो पेज हर वो पेज हर बरतारे नोड़बू नहीं हर वो पेज अस्ट बरतर मार्क्स प्रोवैड नाकु अंक प्रश्न मिनिमम वो पेज हाँ मैं मुखल पेज प्रोवैड नीटी अच्छा निम्न गुतु अस्ट मात्र बरती निम्बे इन केस ऐन गए स्वल्प अद्र बे सब्जेक्ट बैगे रिलेटेड टापिक कूड़ा बरी मार्क्स आराम प्रोवैडे मत नीटनेस हाँ रईटिंग बरबे इशे टाइम आज पर्वा नीटे हाँ रईटिंग बरी एस्टे टाइम आज पर्वा जास्त टाइम इशू कूड़ा इकट्ड जास्ती बेगू कूड़ा बरीबाद आ रीजी आ रीति टाइम मैनेजमेंट इन इतना मार्क बरती नो नोड़ बरतार यह रीति इू कूड़ा अदे सेम मार्क बरतर इू कूड़ा अदे रीति सेम मार्क नीटे मेंशन बराबरी हत्र वो पेज कूड़ा बरतार नाकु अंक प्रश्न हत्र वो पेज कूड़ा बरतार नोड़बू इवेल नर ना नोड़े इले एव्री वन यूज़ हालिडे बोथ टू रिलैक्स टू हैव अ चेंज ऑफ एनवायरनमेंट द हालिडे मेक फील रिलैक्स्ड मुंदोगद प्रश्न ओके ಅದಕ್ಕೆ ನಿಮಗೆ ಗೊತ್ತಿರೋ ಹಾಗೆ ನೀಟಾಗಿ ನೀವು ಆಸ್ ಯೂಶುವಲ್ ನಿಮಗೆ ಹೇಗೆ ಬರೀತೀರ ಆ ರೀತಿ ನೀಟಾಗಿ ಬರೆಯಬೇಕಾಗುತ್ತೆ ನಿಮ್ಮ ಕಣ್ಮುಂದೆ ಕಾಣುತ್ತಿದೆ ಯಾವ ರೀತಿ ಉತ್ತರ ಮಾಡಿದ್ದಾರೆ ಅಂತ ನೀವು ನೋಡ್ಬೋದು ನಂತರ ಗ್ರಾಮರ್ ಸೈಡ್ಗೆ ಬಂದರೆ ನಿಮಗೆ ಗ್ರಾಮರ್ ಸೈಡ್ ನಿಮಗೆ ಗೊತ್ತಿರುತ್ತದೆ ಗ್ರಾಮರ್ ಸೈಡ್ ಇಂಪಾರ್ಟೆಂಟ್ ಆಗಿರುತ್ತೆ ಗ್ರಾಮರ್ ಸೈಡ್ನ ನೀವು ನೀಟಾಗಿ ಸ್ಟಡಿ ಮಾಡಿ ಪಕ್ಕ ಅರ್ಥ ಮಾಡ್ಕೊಂಡ್ರೆ ಆರಾಮಾಗಿ ಗ್ರಾಮರನ್ನು ನೀವು ಬೀಟ್ ಮಾಡ್ಬೋದು ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ನೀವು ಚೆನ್ನಾಗಿ ಗ್ರಾಮರ್ ಪರ್ಫೆಕ್ಟ್ ಇದ್ದರೆ ಆರಾಮಾಗಿ ನೀವು ಗ್ರಾಮರನ್ನು ಸ್ಕೋರ್ ಮಾಡ್ಬೋದು ಇನ್ ಕೇಸ್ ನಿಮಗೆ ಗ್ರಾಮರ್ ಪರ್ಫೆಕ್ಟ್ ಇಲ್ಲ ಅಂದ್ರೆ ನೀವು ಮೊದಲು ಆನ್ಸರ್ ಬರೆದ್ಬಿಟ್ಟು ಆಮೇಲೆ ಲಾಸ್ಟಿಗೆ ಟೈಮ್ ಮಾಡ್ಕೊಂಡು ನೀವು ಗ್ರಾಮರನ್ನು ಮಾಡ್ಬೋದು ಇನ್ ಕೇಸ್ ಗ್ರಾಮರ್ ಪರ್ಫೆಕ್ಟ್ ಇದೇನ ಅಂದ್ರೆ ಸ್ಟಾರ್ಟಿಂಗ್ ಗ್ರಾಮರ್ ಬರೆದ್ರೆ ಸೂಕ್ತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಂತರ ಅಲ್ಲಿ ಯಾವ ರೀತಿ ಬರ್ದಿದ್ದಾರೆ ನೋಡ್ಬೋದು ನೀವು ಇಲ್ಲಿ ಮದರಸನ್ನು ಓಕೆ ಇವನ್ನೆಲ್ಲ ಗ್ರಾಮರ್ ಪಾರ್ಟ್ ಬಂದ್ಬಿಟ್ಟು ನಿಮಗೆ ಗೊತ್ತಿರುತ್ತೆ ಗ್ರಾಮರ್ ಪಾರ್ಟ್ ನಿಮ್ಮ ಕಾಲೇಜಲ್ಲಿ ಟೀಚಿಂಗ್ ಮಾಡ್ತಾ ಇದ್ದಾರೆ ಗ್ರಾಮರ್ ಪಾರ್ಟ್ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಅದಕ್ಕೋಸ್ಕರ ಗ್ರಾಮರ್ ಪಾರ್ಟ್ ನಾವು ನೋಡ್ಕೊಳ್ಬೇಕಾಗುತ್ತೆ ಇಲ್ಲಿ ಯಾವ ರೀತಿ ಮಾರ್ಕ್ ಮಾಡಿದ್ದಾರೆ ಅವನ್ನೆಲ್ಲ ನಿಮಗೆ ಗೊತ್ತೋಕೊತ್ತೀನಿ ಅದರ ಬಗ್ಗೆ ಎಲ್ಲ ಐಡಿಯಾ ಇರುತ್ತೆ ನಿಮಗೆ ಯಾವ ರೀತಿ ಅಂತ ಇಲ್ಲಿ ಕಾಂಪ್ಲೆಕ್ಸ್ ಟಿಶ್ಯೂ ಅಂತ ಕೊಟ್ಟಿದ್ದಾರೆ ಓಕೆ ಬರ್ತಿದ್ದಾರೆ ಇಟ್ಸ್ ಆಲ್ರೆಡಿ ಓ ಆಲ್ರೆಡಿ ಮೇಕರ್ಸ್ ದೇರ್ ಪೇರೆಂಟ್ಸ್ ವಿಚ್ ಎಬಲ್ ಓಕೆ ನಂತರ ಇಲ್ಲಿ ಲಿವ್ ಲೆಟರ್ ಮೇನ್ ಆಗಿರುತ್ತೆ ಅಲ್ಲಿ ಎಕ್ಸ್ ಎಕ್ಸ್ ವೈ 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 ಅಂತ ಬರ್ತಿದ್ದಾರೆ ಇಲ್ಲಿ ನಂತರ ಲೆಫ್ಟ್ ಸೈಡ್ ಬಂದ್ಬಿಟ್ಟು ಡೇಟ್ನ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ ಎಲ್ಲಿಗೆ ಜನರಲ್ ಮ್ಯಾನೇಜರ್ ಐ ವಿ ಎಸ್ ಮೋಟರ್ ಅಂತ ಲೆಫ್ಟ್ ಸೈಡ್ ಮೆನ್ಷನ್ ಮಾಡಿದ್ದಾರೆ ನಂತರ ಇಲ್ಲಿ ನೋಡಿ ಸರ್ ಮೇಡಮ್ ಅಂತ ಬರೆದಿದ್ದಾರೆ ನೀವು ಇದೇ ರೀತಿ ಲೆಫ್ಟ್ ಸೈಡ್ ಕೂಡ ಡೇಟ್ನ ಮೆನ್ಷನ್ ಮಾಡಿ ಈ ಥರ ಯಾರಿಗೆ ಅಂತ ಜನರಲ್ ಮ್ಯಾನೇಜರ್ ಯಾರಿಗೆ ಕಳಿಸ್ಬೇಕು ಅವ್ರದ್ದು ಕೂಡ ಮೆನ್ಷನ್ ಮಾಡಿ ಅವ್ರ ಅಡ್ರೆಸ್ ಕೂಡ ಮೆನ್ಷನ್ ಮಾಡಿ ನಂತರ ಸರ್ ಮೇಡಮ್ ಅಂತ ಬರೆದೆ ನಂತರ ಇಲ್ಲಿ ನಿಮ್ಮ ಸಬ್ಜೆಕ್ಟ್ ಏನೇನು ಅಪ್ಲಿಕೇಶನ್ ಅಂತ ಹೇಳಿ ಸಬ್ಜೆಕ್ಟ್ ಬಿಡ್ದೆ ರೆಫರೆನ್ಸ್ ಕೂಡ ಬರೆದಿದ್ದಾರೆ ಇನ್ ಕೇಸ್ ನೀವು ಸಬ್ಜೆಕ್ಟ್ ಕೂಡ ಬರೆದ್ರೆ ಆಗ್ತದೆ ನಂತರ ಇಲ್ಲಿ ನಿಮಗೆ ಮೇನ್ ಡೀಟೇಲ್ ಆಗಿ ಬ್ರೀಫ್ ಆಗಿ ನೀವು ಏನು ರೀಸನ್ನು ನಾನು ಆಗಿದೆ ಏನು ಪ್ರಾಬ್ಲಮ್ ಆಗಿದೆ ಅಂತೇಳಿ ನೀವು ನೀಟಾಗಿ ಬರಬೇಕಾಗುತ್ತೆ
ಈ ಥರ ನೀಟಾಗಿ ಪೇಜಾಗಿ ನೀಟಾಗಿ ಸ್ವಲ್ಪ ಗ್ಯಾಪ್ ಗ್ಯಾಪ್ ಕೊಟ್ಟರು ಬರೆದ್ರ ಬಗ್ಗೆ ಅಥವಾ ನಿಮ್ಮ ಒಂದೊಂದು ಲೈನ್ ಬಿಟ್ಟರು ಬರೆದ್ರ ಬಗ್ಗೆ ಒಟ್ಟು ನೀಟಾಗಿ ಬರಬೇಕಾಗುತ್ತೆ. ಲಾಸ್ಟಿಗೆ ಥ್ಯಾಂಕ್ ಯು ಬರೆದು ಇವರ್ ಫೇತ್ ಪಿಲ್ ಅಂತ ಬರೆದ್ಬಿಟ್ಟು ನಿಮ್ಮ ನೇಮ್ ಕೂಡ ಬರೋದಾಗುತ್ತೆ. ಇನ್ ಕೇಸ್ ಎಕ್ಸ್ ಎಕ್ಸ್ ವೈ ವೈ ಅಂತ ಬರೋದಾಗುತ್ತೆ. ಇನ್ ಕೇಸ್ ನಿಮ್ಮ ನೇಮ್ ಕೂಡ ಬರೋದಾಗುತ್ತದೆ. ಫಾರ್ ಎಕ್ಸ್ ಎಕ್ಸ್ ವೈ ವೈ ಬೆಟರ್ ಅನ್ಕೋತೀನಿ. ನೇಮ್ ಸ್ವಲ್ಪ ನೇಮ್ನ ಬರೀಬಾರ್ದು ಅಂತ ಹೇಳ್ಕೊತೀನಿ. ನಂತರ ನೋಡಿದ್ರೆ ನೀವು 5, 4, 9 ಬರೋಬ್ಬರಿ 9 ಇದ್ದಾರೆ. ಇದಕ್ಕೆ ಲಾಂಗ್ ಆನ್ಸರ್ಗಳಿಗೆ ವಾರಂ ಬಗ್ಗೆ ಬರೆದಿದ್ದಾರೆ, ನೋಡ್ಬೋದು ನೀವು. ಇದು ಕೂಡ ಎಷ್ಟು ನೀಟಾಗಿ ಸ್ಪಷ್ಟವಾಗಿ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಇಲ್ಲಿ ನಂಬರ್ ಹಾಕೊಂಡು ಅಲ್ಲಿ ಆನ್ಸರ್ ಹಾಕೊಂಡು ಎಷ್ಟನಿಂದ 33 ಆಗಿ ಅದರೊಳಗಡೆ ಎ ಅಂತೇಳಿ ನೀಟಾಗಿ ಬರೆದಿದ್ದಾರೆ, ನೋಡ್ಬೋದಿಲ್ಲ. ಈ ರೀತಿ ಈ ರೀತಿ ನೀವು ಕೂಡ ಆನ್ಸರ್ನ ಮಾಡ್ಬೋದಾಗುತ್ತೆ. ನಂತರ ಇಲ್ಲಿ ಈ ಥರ ಗೀಟ್ ಹೇಳಿದಿರೋದು ಏನಕ್ಕಂದರೆ ನಿಮ್ಮದು ಬೇಜ್ಗಳು ಯಾವುದು ಖಾಲಿದ್ರೆ ಈ ಥರ ಗೀಟ್ ಹೇಳಬೇಕಾಗುತ್ತೆ. ನೆಕ್ಸ್ಟು ಯಾಕಂದರೆ ನೆಕ್ಸ್ಟ್ ನಿಮ್ಮ ಪೇಪರ್ ಏನು ಮಿಸ್ಲೀಡ್ ಆಗ್ಬಾರ್ದು, ನೆಕ್ಸ್ಟ್ ನಿಮ್ಮ ಫಾರಮ್ ಆಗ್ಬಾರ್ದು ಅಂತೇಳಿ ಇದನ್ನು ಗೀರ್ ಹೇಳಬೇಕಾಗುತ್ತೆ. ಇದು PUC ಆನ್ಸರ್ ಶೀಟರ್. ಇದರಲ್ಲಿ ನೀವು ಏನು ಮೇನ್ ನೋಡಿದ್ರು ಅಂದರೆ ಒಂದು ಗ್ರಾಮರ್ ಪಾರ್ಟ್ ನೋಡಿದರೆ ಗ್ರಾಮರ್ ಪಾರ್ಟ್ ಏನಾಗಿರುತ್ತೆ ಅಂದರೆ ನೀವು ನೀಟಾಗಿ ಸ್ಟಡಿ ಮಾಡೋಕ್ಕಾಗುತ್ತೆ. ನಿಮ್ಮ ಡಿಸ್ಕೆಲ್ಲ ಸ್ಟಡಿ ಮಾಡಿಕೊಂಡು ನೀಟಾಗಿ ಗ್ರಾಮರ್ ಪಾರ್ಟ್ ಅಟೆಂಡ್ ಮಾಡಬೇಕಾಗುತ್ತೆ. ಇನ್ಕೇಸ್ ಥಿಯರಿ ರೈಟಿಂಗ್ ಅಲ್ಲಿ ಹೇಳಿದ ಪ್ರಕಾರ 4 ಮಾರ್ಕ್ಸ್ ಇದ್ದರೆ ಮಿನಿಮಮ್ ಮಕ್ಕಳ ಪೇಜು, ಇಲ್ಲ 5, 6, 7, 8 ಮಾರ್ಕ್ಸ್ ಇದ್ದರೆ ಒಂದು ಪೇಜ್ಗಿಂತ ಮೇಲೆ ನೀವು ಬರಬೇಕಾಗುತ್ತೆ. ನೀಟಾಗಿ ಸ್ಟ್ರಿಕ್ಟಾಗಿ ಬರೆದು ನೀಟಾಗಿ ನೀವು ಮಾರ್ಕ್ನ ಮಾಡಿ ನೀಟಾಗಿ ಇವ್ಯಾಲ್ಯೂಟರ್ ಕೂಡ ಇಂಪ್ಲೆಸ್ ಮಾಡೋಕ್ಕಾಗುತ್ತೆ. ಇದು ಇಂಗ್ಲೀಷ್ ಪೇಪರು. ಇದನ್ನು PDF ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಚಾನಲಲ್ಲಿ ಲಿಂಕ್ ಹಾಕಿರ್ತೀನಿ. ಇದನ್ನು ನೋಡಿ ಇಷ್ಟ ಆದರೆ ಮಾಡಿ. ಈ ವಿಡಿಯೋ ನಿಮ್ಮ ಕಡೆಯಿಂದ ಇಷ್ಟ ಆಯಿತು ಅನ್ಕೋತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ.